वर्तूर संतोष बगे मत्तोंदु स्फोटक माहिती होर बिद्दिदे बिग बॉस मनेयल्लि सुळ्ळु हेळिद्र वर्तूर संतोष इदक्के मुंचे हुली उगुरिन प्रकरणक्के संबंधपट्ट हागे सुद्दि आगिद्रु बिग बॉस प्रदि वर्तूर संतोष ईग सुळ्ळु हेळिद्दारा अन्नो विचारक्के मत्ते सुद्दि आगिद्दारे बिग मनेयल्लि ऐ आम अनमैरिड ननगे इन्नु मदुवे आगिल्ल अंत संतोष हेळिद्रु आदरे संतोष के मदुवे आगिद्दु मगु कूड इदेयंते वर्तूर संतोष मावा सोमनाथ ई सत्यवन्न बिच्चिट्टिद्दारे तम्म मगळिगे होडिता इद्द अंत कूड वर्तूर संतोषर मावा सोमनाथ हेळिरोदु सोमनाथर जोतेगिन आडियो संभाषणे बहिरंग आगिदे बिग बॉस स्पर्धे वर्तूर संतोष के ईगागले मदुवे आगिदे मगु इदे ನನ್ನ ಮಗಳಿಗೆ ಮನೆಯಲ್ಲಿ ಹೊಡೆದು ಬಡದು ಮಾಡ್ತಾ ಇದ್ದ ದೊಡ್ಡವರಿಗೆ ತಿಳಿಸಿ ನನ್ನ ಮಗಳನ್ನ ತವರ ಮನೆಗೆ ಕರೆದುಕೊಂಡು ಬಂದ್ವಿ ದೊಡ್ಡವರಿಗೆಲ್ಲ ತಿಳಿಸಿದ್ದಕ್ಕೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ಅಂದ್ರು ಇವಾಗ ಒಂದು ಹೆಣ್ಣು ಮಗುವಾಗಿದೆ ಪ್ರೆಗ್ನೆಂಟ್ ಆಗಿದ್ದ ನನ್ನ ಮಗಳನ್ನ ಹೊಡಿತಾ ಇದ್ದ ಅಂತ ವರ್ತೂರ್ ಸಂತೋಷ್ರಿಗೆ ಹೆಣ್ಣು ಕೊಟ್ಟ ಮಾವ ಸೋಮನಾಥ್ ಈ ಎಲ್ಲ ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ ನಾವು ಇದನ್ನ ನೋಡಿಕೊಂಡಿರೋದಕ್ಕೆ ಆಗ್ತಿತ್ತ ಹೀಗಾಗಿ ನಮ್ಮ ಮಗಳನ್ನ ಮನೆಗೆ ಕರ್ಕೊಂಡು ಬಂದ್ವಿ ಅವರ ಮನೆಯವರು ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿದ್ರು ಬೇಡ ಅಂತ ಹೇಳಿ ನಾವು ಮಗಳನ್ನ ಕರೆದುಕೊಂಡು ಬಂದ್ವಿ ನಮ್ಮ ಮಗಳ ಕುತ್ತಿಗೆಗೆ ಇತ ಚಾಕು ಇಟ್ಟಿದ್ದ ಅಂತ ಮಾವ ಆರೋಪ ಮಾಡ್ತಾ ಇದ್ದಾರೆ ಸೋ ಸಂತೋಷ್ ಮಗಳನ್ನ ತವರಿಗೆ ಕರೆದುಕೊಂಡು ಬಂದು 2 ವರ್ಷ ಆಯ್ತು ಅಂತ ಅವರ ತಂದೆ ಅಂದ್ರೆ ಸಂತೋಷ್ರ ಪತ್ನಿಯ ತಂದೆ ಹೇಳಿದ್ದಾರೆ ಇದುವರೆಗೂ ಕೂಡ ಹೆಂಡತಿ ಮಗಳನ್ನ ನೋಡೋದಕ್ಕೂ ಕೂಡ ಸಂತೋಷ್ ಒಮ್ಮೆಯಾದರೂ ಬರಲಿಲ್ಲ ಬಿಗ್ ಬಾಸ್ ಗೆ ಹೋದ ಮೇಲೆ ಗೊತ್ತಾಗ್ತಾ ಇದೆ ಬೇರೆ ಮದುವೆ ಆಗ್ತಾನಂತೆ ಅಂತ मार्च 5 2020 ನನ್ನ ಮಗಳೊಂದಿಗೆ ಸಂತೋಷ್ ಮದುವೆ ಆಗಿತ್ತು ಅಂತ ಇಡೀ ವೃತ್ತಾಂತವನ್ನ ಈಗ ಅವರ ಮಾವ ಸೋಮನಾಥ್ ಬಿಚ್ಚಿಟ್ಟಿದ್ದಾರೆ ಆ ಮೂಲಕ ಸಂತೋಷ್ರ ಮತ್ತೊಂದಿಷ್ಟು ವಿಚಾರಗಳು ಹೊರಗೆ ಬರ್ತಾ ಇದೆ 12000 ಜನ ಮದುವೆ ರಿಸೆಪ್ಷನ್ ಗೆ ಅಂತ ಹೇಳಿ ಬಂದಿದ್ರು ಹೊಸಕೋಟೆ ಬಳಿಯ ಕಾಟಂನಲ್ಲೂರು ಗೇಟ್ ಬಳಿ ಬರುವಂತ ಕೆಎಂಎಂ ರಾಯಲ್ ನಲ್ಲಿ ಅದ್ದೂರಿಯಾಗಿ ಮದುವೆ ಕೂಡ ಮಾಡಲಾಗಿತ್ತು ಸಿಂಗಲ್ ಪೈಸಾ ಪಡಿದೆ ಅದ್ದೂರಿಯಾಗಿ ಮಗಳ ಮದುವೆ ಮಾಡಿದ್ದೀನಿ ಕರಗ ಹೊರ್ತೀನಿ ಅಂತ ಹೇಳಿ ನನಗೆ ಮೋಸ ಮಾಡಿಬಿಟ್ಟ ಸುದೀಪ್ ಇವನನ್ನ ಹಳ್ಳಿಕಾರ ಅಂತ ನಂಬಿದ್ದಾರೆ ಪಾಪ ಒಂದೊಂದು ಮಾತು ಒಂದೊಂದು ಅಕ್ಷರದಲ್ಲೂ ಬರಿ ಸುಳ್ಳೇ ಇದೆ ಎಂಎಸ್ಸಿ ಮಾಡಿರುವ ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ಟಿದ್ದು ಮಣ್ಣಲ್ಲಿ ಕಾಲು ಪಾದ ಇಟ್ಟಿರಲಿಲ್ಲ ನನ್ನ ಮಗಳನ್ನ ಅಷ್ಟರ ಮಟ್ಟಿಗೆ ಸಾಕಿದ್ದೆ ಆದರೆ ಸಂತೋಷ್ಕ್ಕೆ ಮದುವೆ ಮಾಡ್ಕೊಟ್ಟ ನಂತರದಲ್ಲಿ ನನ್ನ ಮಗಳು ಬರಿ ದುಃಖವನ್ನೇ ನೋಡಬೇಕಾಯಿತು ಕಣ್ಣೀರು ಹಾಕಿಸ್ತಾ ಇದ್ದ ಈತ ನನ್ನ ಮಗಳನ್ನ ಕಾಲಲ್ಲಿ ಒದ್ದಿದ್ದಾನೆ ಹಿಂಸೆ ಕೊಡ್ತಾ ಇದ್ದ ಅಂತೆಲ್ಲ ಆರೋಪಗಳನ್ನು ಮಾಡಿದ್ದಾರೆ ಹುಲಿ ಉಗುರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯಿಂದಲೇ ಅರೆಸ್ಟ್ ಆಗಿದ್ರು ಅದಾದ ಮೇಲೆ ಒಂದು ವಾರ ವಿಚಾರಣೆಯನ್ನ ಎದುರಿಸಿದ್ರು ಜಾಮೀನ್ ಸಿಕ್ತು ವಾಪಸ್ ಬಿಗ್ ಬಾಸ್ ಮನೆಗೆ ಹೋದ್ರು ಮತ್ತೆ ಸ್ಪರ್ಧಿಯಾಗಿ ಅಲ್ಲಿ ಮುಂದುವರಿತಾ ಇದ್ದಾರೆ ಎಲ್ಲದರ ಮಧ್ಯೆ ಈಗ ವರ್ತೂರ್ ಸಂತೋಷ್ಗೆ ಸಂಬಂಧಪಟ್ಟಂತ ಮತ್ತಷ್ಟು ಮಾಹಿತಿಗಳು ಈ ರೀತಿ ಬಹಿರಂಗ ಆಗ್ತಾ ಇರೋದು ಐ ಆಮ್ ಅನ್ಮ್ಯಾರಿಡ್ ಅಂತ ಹೇಳ್ಕೊಂಡಿದ್ರು ನನಗೆ ಇನ್ನು ಮದುವೆ ಆಗಿಲ್ಲ ಅಂತ ವರ್ತೂರ್ ಸಂತೋಷ್ ಹೇಳ್ಕೊಂಡಿದ್ದದು ಬಟ್ 2020 ಮಾರ್ಚ್ 5ನೇ ತಾರೀಕಿನಂದೇ ವರ್ತೂರ್ ಸಂತೋಷ್ಗೆ ಮದುವೆ ಆಗಿತ್ತು ಒಂದು ಮಗು ಕೂಡ ಇದೆ ಆದರೆ ಪತ್ನಿ ಮತ್ತು ಮಗು ಸದ್ಯಕ್ಕೆ ಜೊತೆಗಿಲ್ಲ ಮಗಳಿಗೆ ಹಿಂಸೆ ಕೊಡ್ತಾ ಇದ್ದ ಕಾರಣ ಆಕೆಯನ್ನ ಕರ್ಕೊಂಡು ಬಂದು ನಮ್ಮ ಜೊತೆಗೆ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಆಕೆಯ ತಂದೆ ವರ್ತೂರ್ ಸಂತೋಷ್ರ ಮದುವೆ ಆಗಿತ್ತಲ್ಲ ಆ ಹುಡುಗಿಯ ತಂದೆ ಸೋಮನಾಥ್ ಅನ್ನೋರು ಮಾತಾಡಿದ್ದಾರೆ ಈ ಎಲ್ಲ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಈತ ಹೇಳ್ತಾ ಇರೋದೆಲ್ಲ ಬರಿ ಸುಳ್ಳು ವರ್ತೂರ್ ಸಂತೋಷ್ ಬಾಯಿ ಬಿಟ್ರೆ ಸುಳ್ಳು ಅಲ್ಲಿರೋರೆಲ್ಲ ಅಥವಾ ಒಂದಷ್ಟು ಜನ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಒಡೆಯ ಅಂತೆಲ್ಲ ಕರೀತಾರೆ ಆತನ ಮುಗ್ಧ ಅಂತ ಹೇಳಿ ನಂಬುತ್ತಾರೆ ಆ ಪೈಕಿ ಸುದೀಪ್ ಸರ್ ಕೂಡ ಒಬ್ಬರು ಇರಬಹುದು ಆದರೆ ಆ ವ್ಯಕ್ತಿ ನೋಡೋಕೆ ಕಾಣೋ ಹಾಗಲ್ಲ ಆತ ನನ್ನ ಮಗಳಿಗೆ ಸಾಕಷ್ಟು ಚಿತ್ರ ಹಿಂಸೆ ಕೊಟ್ಟಿದ್ದಾನೆ ಗರ್ಭಿಣಿಯಾಗಿದ್ದಂತ ಸಂದರ್ಭದಲ್ಲಿ ನನ್ನ ಮಗಳಿಗೆ ಹೊಡಿತಾ ಇದ್ದ ಕಣ್ಣೀರ್ ಹಾಕಿಸ್ತಾ ಇದ್ದ ಈ ಕಾರಣಕ್ಕಾಗಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಅನ್ಕೊಂಡ್ವಿ ಬಟ್ ಕೊಡಲಿಲ್ಲ ಬದಲಾಗಿ ಮಗಳನ್ನ ಮನೆ ಕರ್ಕೊಂಡು ಬಂದ್ವಿ 2 ವರ್ಷ ಆಯ್ತು ಮಗಳಿಗೆ ಮಗುವಾಗಿ ಒಂದು ಸಲ ಆದರೂ 2 ವರ್ಷದಲ್ಲಿ ಬಂದು ಮಗಳನ್ನ ಮಗುವನ್ನ ನೋಡೋದಕ್ಕೆ ಆತ ಬಂದಿಲ್ಲ ಈಗ ಆತ ಬಿಗ್ ಬಾಸ್ ಗೆ ಹೋದ ಮೇಲೆ ಗೊತ್ತಾಗ್ತಾ ಇದೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋದಕ್ಕೆ ಆತ ತಯಾರಿ ಮಾಡ್ಕೊಂಡಿದ್ದಾನೆ ಅನ್ನೋದು ಅಲ್ಲಿವರೆಗೂ ಕೂಡ ಆತನಿಗೆ ಸಂಬಂಧಪಟ್ಟಂತ ಯಾವುದೇ ಸಮಾಚಾರಗಳು ನಮಗೆ ಗೊತ್ತಿರಲಿಲ್ಲ ಅಂತ ಇತ್ತೀಚೆಗೆ ಅಂದ್ರೆ ಶನಿವಾರ ಮತ್ತು ಭಾನುವಾರದ ಸಂಚಿಕೆಯಲ್ಲೂ ಕೂಡ ವರ್ತೂರ್ ಸಂತೋಷ್ ಬಹಳ ಭಾವುಕರಾಗಿದ್ರು ನನಗೆ ಇಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಾನು ಹೊರಗೆ ಹೋಗಬೇಕು ನನ್ನನ್ನು ಕಳಿಸ್ಕೊಡಿ ಅಂತೆಲ್ಲ ಹೇಳಿದ್ರು ಈಗಲೂ ಕೂಡ ಈ ಹಿಂದಿನ ಸಂಚಿಕೆಯಲ್ಲೂ ಅದೇ ಮಾತುಗಳನ್ನು ಆಡಿದ್ರು ಅವರು ಯಾವ ಕಾರಣಕ್ಕೆ ಹೊರಗಡೆ ಆದಂತ ಒಂದಷ್ಟು ವಿಚಾರಗಳು ನನಗೆ ಮಾನಸಿಕವಾಗಿ ಆಘಾತ ಉಂಟು ಮಾಡಿದೆ ನನಗೆ ಇಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಹೊರಗೆ ಹೋಗಿ ನಾನು ಜನಗಳ ಮಧ್ಯೆ ಇರಬೇಕು ನನ್ನನ್ನು ದಯವಿಟ್ಟು ಕಳಿಸ್ಕೊಟ್ಟು ಬಿಡಿ ಅಂತೆಲ್ಲ ಹೇಳ್ತಾ ಇದ್ರು ಅಭ್ಯರ್ಥಿಗಳು ಅವರನ್ನು ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸ್ ಆಗಿರಲಿಲ್ಲ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ